ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಕುಕ್ ಆ್ಯಂಡ್ ಬುಕ್. ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಇವತ್ತು ಶೀತ ಕೆಮ್ಮು ಜ್ವರಕ್ಕೆ ದೊಡ್ಡಪತ್ರೆ ಎಲೆಯಲ್ಲಿ ಹೋಮ್ ರೆಮಿಡಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಡೈಲಿ ಒಂದೊಂದು ಎಲೆ ತಿನ್ನೋದ್ರಿಂದ ಡಯಾಬಿಟಿಸ್ ಕಂಟ್ರೋಲ್ ಇಡ್ಬೋದು. ಮತ್ತು ಸೊಳ್ಳೆ ಕಚ್ಚಿದ್ರೆ, ಬಾಡಿಲಿ ಅಲರ್ಜಿ ಆಗಿದ್ರೆ ಆ ಜಾಗಕ್ಕೆ ಈ ಎಲೆ ರಸ ತೆಗೆದು ಹಚ್ಚೋದ್ರಿಂದ ಬೇಗ ವಾಸಿಯಾಗುತ್ತೆ. ಈ ಹೋಮ್ ರೆಮಿಡಿ ಮಾಡೋಕ್ಕೆ 4ರಿಂದ 5 ದೊಡ್ಡಪತ್ರೆ ಎಲೆ ಇದ್ರೆ ಸಾಕು. 4 ತುಳಸಿ ದಳ ಮತ್ತು ಜೇನುತುಪ್ಪ ಇಲ್ಲ ಅಂದರೆ ಪರವಾಗಿಲ್ಲ. ಬರೀ ಎಲೆನೇ ಬಿಸಿ ಮಾಡಿ ರಸ ತೆಗೆದು ಕುಡಿಬೋದು. ತವಾ ಬಿಸಿ ಇದೆಯಾ ನೋಡಿಬಿಟ್ಟು ಅದ್ರ ಮೇಲೆ ಉಲ್ಟಾ ಎಲೆ ಇಟ್ಟರೆ ಅದು ಕಲರ್ ಚೇಂಜ್ ಆಗಿದ್ದು ಗೊತ್ತಾಗುತ್ತೆ. ಮಕ್ಕಳಿಗೆ ಶೀತ ಕೆಮ್ಮು ಆದರೆ ನಾವು ಸಿರಪ್ ಕುಡಿಸ್ತೀವಿ. ಅದ್ರ ಬದಲು ಈ ಥರ ಹೋಮ್ ರೆಮಿಡಿ ಮಾಡಿಬಿಟ್ಟು ಕೊಟ್ಟರೆ ಬೇಗ ವಾಸಿ ಆಗುತ್ತೆ. ನನ್ನ ಮಗುಗೆ ಶೀತ ಕೆಮ್ಮು ಏನಾದರೂ ಆದರೆ ನಾನು ಸಿರಪ್ ಹಾಕಲ್ಲ. ಈ ಎಲೆನ ತಂದು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಮತ್ತು ರಾತ್ರಿ ಮಲಗುವಾಗ 2 ಸಲ ಒಂದೊಂದು ಸ್ಪೂನ್ ಕುಡಿಸಿದ್ರೆ ಸಾಕು. 2 ದಿನದಲ್ಲಿ ಶೀತ ಕಡಿಮೆ ಆಗುತ್ತೆ. ಇದು ಮನೆ ಹತ್ರ ಬೆಳಿಬೇಕಂತಂದರೆ ಒಂದು 6ರಿಂದ 7 ಇಂಚಷ್ಟು ಇದ್ರ ಕಡ್ಡಿ ತಂದ್ಬಿಟ್ಟು ಹಾಕಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಮತ್ತು ಪಾಟಲ್ಲೂ ಇದನ್ನು ಚೆನ್ನಾಗಿ ಬೆಳೆಸ್ಬೋದು. ಇದನ್ನು ಒಂದು ಕಲ್ಲುಪ್ಪು ಜೊತೆ ಸೇರಿಸ್ಬಿಟ್ಟು 1 ಹಳ್ಳು ಉಪ್ಪು ಮತ್ತು ಎಲೆ ಜೊತೆ ತಿನ್ಬೋದು. ಆದರೆ ಚಿಕ್ಕ ಮಕ್ಳಿಗೆ ಹಂಗೆ ಕೊಟ್ಟರೆ ತಿನ್ನಲ್ವಲ್ಲ, ಅದಕ್ಕೆ ಇದರಿಂದ ರಸ ತೆಗೆದ್ಬಿಟ್ಟು ಸ್ವಲ್ಪ ಜೇನುತುಪ್ಪ ಹಾಕ್ಕೊಟ್ರೆ ಸ್ವೀಟ್ ಇರುತ್ತೆ, ಈಸಿಯಾಗಿ ಕುಡಿಸ್ಬೋದು. ಲಾಸ್ಟಲ್ಲಿ ತುಳಸಿ ಹಾಕಿ, ತುಳಸಿ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಇದರಿಂದ ಚಟ್ನಿನೂ ಮಾಡ್ಬೋದು. ಮಳೆಗಾಲ ಚಳಿಗಾಲ ಬಂದರೆ ವಾರದಲ್ಲಿ ಒಂದಿನ ನಮ್ಮ ಮನೇಲಿ ಚಟ್ನಿ ಮಾಡ್ತೀವಿ. ಮಳೆಗಾಲ ಚಳಿಗಾಲ ಬಂದರೆ ಮಕ್ಕಳಿಗೆ ಬೇಗ ಶೀತ ಆಗುತ್ತಲ್ಲ, ಇದ್ರ ಚಟ್ನಿ ಮಾಡಿ ರೆಗ್ಯುಲರಾಗಿ ಕೊಡೋದ್ರಿಂದ ಅಷ್ಟು ಬೇಗ ಶೀತ ಅಂಟಲ್ಲ ಮಕ್ಕಳಿಗೆ. ನೆಕ್ಸ್ಟ್ ವಿಡಿಯೋ ಮಾಡುವಾಗ ಎಲೆಯಲ್ಲಿ ಚಟ್ನಿ ಮಾಡೋದು ಹೇಗೆ ಅಂತ ನಾನು ಮಾಡಿ ತೋರಿಸ್ತೀನಿ ನಿಮಗೆ, ಆಯಿತಾ? ನೋಡಿ, ಎಲೆ ಹಿಂಡಿದ್ರೆ ಎಷ್ಟು ಚೆನ್ನಾಗಿ ರಸ ಬರುತ್ತೆ ಅಂತ ನೋಡಿ. ಹಸಿ ಎಲೆನ ಹಿಂಡಿದ್ರೆ ರಸ ಬರಲ್ಲ. ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು. ತವಾ ಮೇಲೆ ಮಾಡಬೇಕು ಅಂತೇನಿಲ್ಲ. ಸ್ಟವ್ ಮೇಲೆ ಡೈರೆಕ್ಟ್ ಫ್ಲೇಮಲ್ಲಿ ಬಿಸಿ ಮಾಡಿದ್ರೂ ಆಗುತ್ತೆ. ಆದರೆ ಸ್ಟವ್ ಮೇಲೆ ಬಿಸಿ ಮಾಡೋಕ್ಕೋದ್ರೆ ಕೈಯೆಲ್ಲ ಸುಡೋದೆಲ್ಲ ಆಗುತ್ತೆ. ಯಾಕೆ ಬೇಡ. ತವಾ ಇಟ್ಬಿಟ್ಟು ತವಾ ಮೇಲೆ ಉಲ್ಟಾ ಇಟ್ಟರೆ ಅದು ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ. ತುಳಸಿನ ಸಪ್ರೇಟಾಗಿ ಹಿಂಡಿದ್ರೆ ರಸ ಬರಲ್ಲ. ಈ ಎಲೆ ಜೊತೆ ಸೇರಿಸ್ಬಿಟ್ಟು ಹಿಂಡಬೇಕು, ಆಗ ತುಳಸಿ ರಸ ಬರುತ್ತೆ. ನೋಡಿ, ಡಾರ್ಕ್ ಕಲರಲ್ಲಿ ತುಳಸಿ ರಸ ಬರುತ್ತೆ. ಈಗ ಜೇನುತುಪ್ಪ ಮಿಕ್ಸ್ ಮಾಡಬೇಕು. ಮನೇಲಿ ನ್ಯಾಚುರಲಾಗಿ ಸಿಕ್ಕಿರೋ ಜೇನುತುಪ್ಪ ಇದ್ದರೆ ಓಕೆ, ಅದನ್ನ ಹಾಕ್ಬಿಟ್ಟು ಕೊಡಿ ಮಕ್ಕಳಿಗೆ. ಹೊರಗಡೆ ಶಾಪಿಂದ ಜೇನುತುಪ್ಪ ತರೋದಾದರೆ ಲಯನ್ ಹನಿನೇ ಬೆಟರ್ ಅನಿಸುತ್ತೆ ನನ್ನ ಪ್ರಕಾರ. ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ರಾತ್ರಿ ಮಲಗೋಕೆ ಮುಂಚೆ 2 ಟೈಮ್ ಕೊಡಿ, ಶೀತ ಓಡೇ ಹೋಗುತ್ತೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್.